ಶೆಲ್ಲಿಗೆ ಹೋಗ್ತಾ ಇದ್ದೀವಿ. ಶಿವಳ್ಳಿ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ನಮ್ಮ ಹೇಗಿದೆ ಡ್ರೈವ್? ಸ್ಮೂತ್ ಆಗಿದೆ. ನೀರು ಫ್ಲೋ ಜಾಸ್ತಿ ಇದೆ, ಅದಕ್ಕೆ ಮೋಸ್ಟ್ಲಿ ತೆಪ್ಪ ರೈಡ್ ಇಲ್ಲ. ಒಳ್ಳೆ ಪ್ಲೇಸ್ ಇದು, ಸೂಪರ್. ಬಾಯ್. ಮೇಲೆ ಹೋಗ್ತಿದೆ, ನೀವು ಹೋಗಿ ಹೋಗ್ಬೋದು. ಅಕ್ಕ ನೀವು ಮುಂದೆ ಹೋಗಿ. ಮುಂದೆ ಹೋಗಿ, ನೀವು ಮುಂದೆ ಹೋಗಿ. ಬಸ್ ಕುದುರೆ ರೈಡ್ ಮಾಡಿ ಹೆಂಗಿತ್ತು? ಚೆನ್ನಾಗಿತ್ತು. ಫಾಸ್ಟಾಗಿ ಹೋದಾಗ ಸ್ವಲ್ಪ ಗಾಬರಿ ಆಯಿತು, ಸ್ಟಾಪ್ ಮಾಡಿ ಅಂದ್ಬಿಟ್ಟ. ನೀವು ಯಾವತ್ತೂ ಓಡಿಸಿಲ್ಲ? ಇಲ್ಲ, ಇದೇ ಫಸ್ಟ್ ಟೈಮ್. ನಾನು ಸೂಪರಾಗಿ ಓಡಿಸ್ತೀನಿ. ಹೌದಾ? ಹಾಂ, ರೇಸ್ ಎಲ್ಲ ಮಾಡ್ತೀನಿ. ಬೈಕಿಂದ ಫಾಸ್ಟ್ ಆಗುತ್ತೆ ಅದು. ಓಕೆ, ಹಂಗೆ ಓಡಿಸ್ಬೋದಲ್ವಾ ಅಣ್ಣ? ಹಚ್ಚಿಲ್ಲ ಅಣ್ಣ. ಏನು ಬೈಕ್ ಅನ್ಕೊಂಡು. ನಂಜುಂಡೇಶ್ವರ ಟೆಂಪಲ್ ಬಂದಿದ್ದೀವಿ. ಸಖತ್ತಾಗಿದೆ. ನಾನು ಯಾವತ್ತೂ ಬಂದಿರಲಿಲ್ಲ. ಇಲ್ಲೇ ಹಾಕ್ಬಿಡ್ಲಾ ಅಷ್ಟೇ. Walking away, your words are lost on me. It's taking everything not to turn around.
ಈಗ ಒಂದು ಶಾರ್ಟ್ ಬ್ರೇಕ್ ತೊಗೊಂಡಿದ್ವಿ. ಗುಂಡ್ಲುಪೇಟ್ ರೀಚ್ ಆಗಿದ್ದೀವಿ. ಗುಂಡ್ಲುಪೇಟಿಂದ ಇನ್ನೂ ಒಂದು 1 hour 24 minutes ಅಂತ ತೋರಿಸ್ತಿದೆ. ಆಲ್ಮೋಸ್ಟ್ ಒಂದು 58 kilometers ಇದೆ. ನಂಜುಂಡೇಶ್ವರ ದೇವಸ್ಥಾನ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ಶ್ರೀರಂಗಪಟ್ಟಣದಲ್ಲಿ ಸಂಗಮ ಹೋದ್ವಿ, ಆಮೇಲೆ ಗುಂಬಾಜು. ಸೊ ಆಮೇಲೆ ಒಂದು ಕುದುರೆ ರೈಡ್ ಮಾಡಿದ್ವಿ ಅಲ್ಲಿ ಸಂಗಮ ಅಂತ. ಸೊ ಅದೊಂದು ಡಿಫ್ರೆಂಟ್ ಆಗಿತ್ತು. ಅಲ್ಲಿ ಊಟ ಮಾಡ್ಕೊಂಡ್ವಿ, ಅಲ್ಲೇ ಎದುರುಗಡೆ ರೈಸ್ ಬಾತ್ ಸಿಕ್ತು, ಸೂಪರ್ ಆಗಿತ್ತು. ಫಸ್ಟು ಸುಮ್ಮನೆ ಐಸ್ ಕ್ರೀಮ್ ತಿಂದ್ವಿ, ಲೇಟ್ ಆಗಿತ್ತು, 3:30 ಆಮೇಲೆ ಪಕೋಡ ತೊಗೊಂಡ್ವಿ. ಆಮೇಲೆ ರೈಸ್ ಬಾತು ತೊಗೊಳ್ಳೋಣ ಅಂದ್ಬಿಟ್ಟು ಒಂದು ತೊಗೊಂಡ್ವಿ, ಶೇರ್ ಮಾಡ್ಕೊಂಡು ತಿಂದ್ವಿ, ತುಂಬ ಚೆನ್ನಾಗಿತ್ತು. ಇನ್ನೊಂದು ತೊಗೊಂಡ್ವಿ. ಸೊ ಹೊಟ್ಟೆ ತುಂಬಿಡಿದೆ, ಅದಕ್ಕೆ ನಿದ್ದೆ ಬರ್ತಿತ್ತು. ಈಗ ಸ್ವಲ್ಪ ಮುಂಚೆ ಸಿಕ್ಕಾಬಟ್ಟೆ ಮಳೆ, ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ, ಫುಲ್ ರೋಡ್ ಏನು ಕಾಣ್ತಿರ್ಲಿಲ್ಲ, ಏನೇನು ಕಾಣ್ತಿರ್ಲಿಲ್ಲ. ಈಗ ಒಂದು ರೆಸ್ಟ್ ರೂಮ್ ಬ್ರೇಕ್ ಅಂತ ಈ ಕಡೆ ನೋಡ್ತಾ ಇದ್ವಿ. ಆ ಕಡೆ ಆ ಸೈಡ್ ಒಂದು ಶ್ರೀ ಗುರುಪ್ರಸಾದ್ ವೆಜ್ ಅಂತ ಸಿಕ್ತು. ಸೊ ಅಲ್ಲೇ ರೆಸ್ಟ್ ರೂಮ್ ಬ್ರೇಕ್ ತೊಗೊಂಡು ಉಡುಪಿ ಹೋಟೆಲ್ ಅದು. ನಾವು ಪ್ಲೇಸಸ್ ಬಗ್ಗೆ ತುಂಬಾ ಇನ್ಫಾರ್ಮೇಷನ್ ಶೇರ್ ಮಾಡೋದಿದೆ. ಪ್ರಾಪರಾಗಿ ಪ್ಲ್ಯಾನ್ ಮಾಡಿ ಹೊರಟಿರೋ ಟ್ರಿಪ್ಪು ಇದೇನೆ. ನಾನಂತೂ ಸುಮ್ಮನೆ ಹೊರಟ್ಬಿಡ್ತಿದ್ದೆ, ನನಗೆ ಪ್ಲೇಸಸ್ ಬಗ್ಗೆ ಮುಂಚೆನೇ ಸ್ವಲ್ಪ ಇನ್ಫಾರ್ಮೇಷನ್ ಇರೋದು ಯಾವಾಗ್ಲೂ. ಬಿಕಾಸ್ ಕಾಲೇಜ್ ಟೈಮಲ್ಲೆಲ್ಲ ಸಿಕ್ಕಾಪಟ್ಟೆ ಟ್ರಿಪ್ ಹೊಡೆದಿದ್ದೀನಿ. ಬಟ್ ಈ ಸತಿ ಪ್ರಾಪರ್ ಪ್ಲಾನಿಂಗ್ ಮಾಡಿ ನನ್ನ ಬ್ಲಾಗ್ನ ನಾನೇ ಓದ್ಕೊಂಡು ತಿರ್ಗಾ ರೂಟ್ ಮ್ಯಾಪ್ ಎಲ್ಲ ನೋಡಿಕೊಂಡು ಈ ಸತಿ ಹೊರಟಿದ್ದೀವಿ. ಈ ಸೀರೀಸ್ನ ಕಂಪ್ಲೀಟಾಗಿ ನೋಡಿ, ತುಂಬಾ ಮಜಾ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಎಂಜಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಟಾಟಾ, ಬಾಯ್. Caves Monday close irutte. Don't visit any heritage site on a Monday.